ಅಣ್ಣ ತಿಂದು ಸಿಹಿ ಅಣ್ಣ ಕೊಡುವ ಮರ ನೀಡಿ ನೀಡಿ ಮುಕ್ತ ಅಲ್ಲಿ ತಗೊಳ್ಳಿ ಬೇಡ ಊಟನೂ ಮಾಡಿಲ್ಲ ನೀವು ಯಾಕೆ ಯಾಕೋ ಮೂಡಿಲ್ಲ ಏನೋ ಟೆನ್ಷನಲ್ಲಿದ್ದೀರಿ ಏನ್ ಟೆನ್ಷನ್ ನಿನ್ನ ಸೊಸೆಯದೆ ಟೆನ್ಷನ್ ದೇವಾನಂದ ಹೋಗಿ ಕರೆದ್ರೆ ಬರೋದಿಲ್ಲ ಅಂತ ಹೇಳಿ ಕಳಿಸಿದಾಳೆ ನೀನು ಹೋಗಿ ಅಮೆರಿಕಾದಲ್ಲಿ ಕೂತ್ಬಿಟ್ಟೆ ನೀನು ಇಲ್ಲಿದ್ದರೆ ಈಗೆಲ್ಲ ಆಗ್ತಾ ಇರಲಿಲ್ಲ ನಿನ್ನ ಮಾತು ಕೇಳ್ತಾ ಇದ್ಲು ಅವಳು ಮನೆ ಬಿಟ್ಟು ಹೋಗ್ತಾ ಇರಲಿಲ್ಲ ಹೋಗ್ಲಿ ಬಿಡಿ ಅಪ್ಪಾಜಿ ನಿವೇದಿತ ಮನೆಗೆ ಬರಲಿಲ್ಲ ಅಂದ್ರೆ ಬೇಡ ಶಿಸ್ ಗುಡ್ ರಿಟರ್ನ್ಸ್ ಪೀಡೆ ತೊಲಗ್ತು ಅವಳ ತತ್ವ ಆದರ್ಶನ ನಮ್ಮ ಮೇಲೆಲ್ಲ ಹೇರ್ತಾ ಇದ್ಲು ಅಲ್ಲಿ ಚಾನಲ್ ಅಲ್ಲಿ ಕೂತ್ಕೊಂಡು ನಿಮ್ಮ ವಿರುದ್ಧ ನನ್ನ ವಿರುದ್ಧ ಪ್ರೋಗ್ರಾಮ್ ನಡೆಸ್ತಿದ್ಲು ಹೋಗ್ಲಿ ಬಿಡಿ ಅವಳು ಮನೆಗೆ ಬರೋದೇ ಬೇಡ ಏನು ಮಾತಾಡ್ತಾ ಇದೀಯಾ ನೀನು ನಮ್ಮ ಮನೆ ಸೊಸೆ ನಮ್ಮ ಮನೆಯಲ್ಲಿ ಇಲ್ಲದೇ ಇದ್ರೆ ಏನ್ ಚಂದ ಇಲ್ಲಿ ಚಂದದ ಪ್ರಶ್ನೆ ಅಲ್ಲ ಶರಾವತಿ ಅದಕ್ಕೆ ಬೇರೆ ಆಯಾಮನೇ ಇದೆ ಕೃಷ್ಣ ಹಾಗೆಲ್ಲ ಗುಡ್ ರಿಡನ್ಸ್ ಹಾಗೆ ಹೀಗೆ ಅಂತ ಹಗುರವಾಗಿ ಮಾತಾಡಬೇಡ ನೋಡು ಶರಾವತಿ ನಾನು ಪ್ರೀತಿಯಿಂದ ಮನೆಗೆ ಬರಲಿ ಸೊಸೆ ಅಂತ ಹೇಳ್ತಾ ಇಲ್ಲ ನಾನು ಹೇಳ್ತಾ ಇರೋದು ಪೊಲಿಟಿಕಲ್ ರೀಸನ್ಸ್ ಗೆ ನಾನು ಲೈಮ್ ಲೈಟ್ ನಲ್ಲಿರೋ ಪೊಲಿಟಿಷಿಯನ್ ನಮ್ಮ ಮೇಲೆ ಎಲ್ಲರ ಕಣ್ಣು ಇರುತ್ತೆ ನಮ್ಮ ಮನೆ ಸೊಸೆ ಮನೆ ಬಿಟ್ಟು ಹೊರಕ್ಕೆ ಹೋಗಿದ್ದಾಳೆ ಅಂತ ಅಂದ್ರೆ ಅದನ್ನ ನಾವು ತುಂಬಾ ದಿನ ಮುಚ್ಚಿಡೋದಕ್ಕಾಗೋದಿಲ್ಲ ಶರಾವತಿ ಇವತ್ತಲ್ಲ ನಾಳೆ ಮೀಡಿಯಾದಲ್ಲಿ ಅದು ಹೊರಕ್ಕೆ ಬಂದೇ ಬರುತ್ತೆ ಈಗಿನ ಕಾಲದಲ್ಲಿ ಭಾವನೆಗಳು ಕಾನೂನು ಎಲ್ಲ ಹೆಣ್ಣು ಮಕ್ಕಳ ಪರವಾಗಿವೆ ಆಪೋಸಿಷನ್ ಅವರು ಸುಮ್ಮನೆ ಕೂತಿರ್ತಾರೆ ಹಗಲು ರಾತ್ರಿ ತಮಟೆ ಹಿಡ್ಕೊಂಡು ಕೂತಿರ್ತಾರೆ ಟಾಮ್ ಟಾಮ್ ಮಾಡೋದಕ್ಕೆ ಮುಖ್ಯಮಂತ್ರಿಗಳ ಮನೆಯಲ್ಲಿ ಹೆಣ್ಣು ಮಕ್ಕಳ ಶೋಷಣೆ ನಡೀತಾ ಇದೆ ಅಂತ ಆಗ ನಾನು ಸಮಾಜನ ಹೇಗೆ ಫೇಸ್ ಮಾಡೋದು ಜನನ ಹೇಗೆ ಫೇಸ್ ಮಾಡೋದು ಎಲೆಕ್ಷನ್ ಹೇಗೆ ಫೇಸ್ ಮಾಡೋದು ಅವಳು ಮನೆಯಲ್ಲಿದ್ದು ತೊಂದರೆ ಕೊಡೋದಕ್ಕಿಂತ ಮನೆ ಬಿಟ್ಟು ಆಚೆ ಹೋಗಿ ತೊಂದರೆ ಕೊಡ್ತಾ ಇದ್ದಾಳೆ ದೇವಾನಂದ ಮನೆಗೆ ಹೋಗಿದ್ನಲ್ಲ ಏನು ಹೇಳಿದ್ಲ ಅಂತ ಅವಳು ನೋಡು ಅವಳು ಇವಳು ಅಂತ ಮಾತಾಡಬೇಡ ಒಂದು ಸ್ವಲ್ಪ ಗೌರವ ಕೊಟ್ಟು ಮಾತಾಡು ನಿವೇದಿತ ನಿನ್ನ ಅತ್ತಿಗೆ ಯಾವ ಸೀಮೆ ಅತ್ತಿಗೆ ಶರಾವತಿ ಅವಳಿಗೆ ನಮ್ಮ ಮನೆಯಲ್ಲಿ ಯಾರನ್ನ ಕಂಡ್ರೂ ಆಗೋದಿಲ್ಲ ಅವಳಿಗೇನು ಗೌರವ ಅವಳಿಗೇನು ಬಹುವಚನ ಏನು ಹೇಳಿದಾಳೆ ಗೊತ್ತಾ ಕೃಷ್ಣ ನಾನು ಮನೆ ಬಿಟ್ಟು ಬಂದಿರೋದ್ರ ಬಗ್ಗೆ ಪ್ರೆಸ್ನವರು ಏನು ಬೇಕಾದರೂ ಬರ್ಕೊಳ್ಳಿ ಐ ಡೋಂಟ್ ಕೇರ್ ಅಂದ್ಲಂತೆ ಅಲ್ಲದೆ ಪ್ರೆಸ್ನವರು ಏನೇ ಬರೆದರೂ ತೊಂದರೆ ಆಗೋದು ಮುಖ್ಯಮಂತ್ರಿಗಳಿಗೆ ಹೊರತು ನನಗೇನು ತೊಂದರೆ ಆಗೋಲ್ಲ ಅದರಿಂದ ನಾನು ಮನೆ ವಾಪಸ್ ಬರೋಲ್ಲ ಅಂದ್ಲು ನೋಡಿ ಮನಸ್ಸಿನಲ್ಲಿ ಎಷ್ಟು ವಿಷಯ ಇಟ್ಕೊಂಡಿದ್ದಾಳೆ ಅಪ್ಪಾಜಿ ಹೀಗೆ ಮಾಡಿದ್ರೆ ಗಂಡ ಹೆಂಡತಿಗೆ ಏನೋ ಮನಸ್ತಾಪ ಬಂತು ಅದಕ್ಕೆ ಮನೆ ಬಿಟ್ಟು ಹೋಗಿದ್ದಾಳೆ ಅಂದರೆ ದೇವಾನಂದ್ ಕೈಯಲ್ಲಿ ಡಿವೋರ್ಸ್ ನೋಟಿಸ್ ಕಳಿಸಿದ್ರೆ ಆಗ ಅವಳು ಮನೆ ಬಿಟ್ಟು ಹೋಗಿದ್ದನ್ನು ಯಾರೂ ಪೊಲಿಟಿಕಲ್ ಆಗಿ ಉಪಯೋಗಿಸ್ಕೊಳ್ಳೋದಕ್ಕಾಗಲ್ಲ ಕೃಷ್ಣಾನಂದ ಸುಮ್ಮನಿರ್ತೀಯ ದೇವಾನಂದ ಡೈವರ್ಸ್ ನೋಟಿಸ್ ಕೊಡಬೇಕು ಅಂತ ಡಿಸೈಡ್ ಮಾಡೋದಕ್ಕೆ ನೀನು ಯಾರು ನಿನಗೇನು ಹಕ್ಕಿದೆ ಅಮ್ಮ ಕೃಷ್ಣ ನೋಡು ಅದೆಲ್ಲ ಸಾಧ್ಯವಾಗದ ಮಾತು ದೇವಾನಂದ ನನ್ನ ಮಗ ಆಗಿದ್ದರೂ ಕೂಡ ಕೊನೆಗೆ ಅವನು ನಿಲ್ಲೋದು ಹೆಂಡತಿ ಕಡೆನೆ ಡೈವರ್ಸ್ ಮಾತ್ಕೆಲ್ಲ ಅವನು ಒಪ್ಪಲ್ಲ ಲಾಯರ್ ಮಿಡ್ಲ್ ಕ್ಲಾಸ್ ಹುಡುಗಿ ಮುಂದೆ ನಾನು ಹೇಗೆ ಸೋಲ್ತಾ ಇದ್ದೀನಿ ನೋಡಿ ನಾನು ನನ್ನ ಮಾತು ಹೇಳ್ತೀನಿ ದಯವಿಟ್ಟು ಕೇಳಿ ನಾನು ನೀವು ಈಗಲೇ ನಿವೇದಿತ ಅವ್ರ ಮನೆಗೆ ಹೋಗೋಣ
ನಿಮ್ಮ ಪರವಾಗಿ ನಾನು ನಿವೇದಿತನ ಕ್ಷಮೆ ಕೇಳ್ತೀನಿ. ನಿವೇದಿತ ಅರ್ಥ ಮಾಡ್ಕೊಂತಾಳೆ, ನೀವು ನನ್ನ ಜೊತೆ ಸುಮ್ಮನೆ ನಿಂತೀರಿ ಅಷ್ಟೇ. ಎಂತ ಮಾತಾಡ್ತಾ ಇದೀಯ ಶರಾವತಿ ನೀನು? ನಾನು ನಿನ್ನ ಜೊತೆ ಸುಮ್ಮನೆ ಬಂದು ನಿಂತರೂ ಕೂಡ ನಾನು ಅವಳನ್ನ ಕ್ಷಮೆ ಕೇಳಿದೆ ಅಂತ ತಾನೇ ಅರ್ಥ. ಆ ಕೃತಜ್ಞತೆ ಇಲ್ಲದೆ ಇರೋ ಹೆಂಗಸನ್ನ ನಾನು ಹೋಗಿ ಕ್ಷಮೆ ಕೇಳಬೇಕಾ? ಅವಳು ಈ ಮನೆ ಸೊಸೆಯಾಗಿ ಬರೋದಕ್ಕೆ ಒಪ್ಪಿಕೊಂಡವರು ಯಾರು? ನಾನು. ಅದು ಸೆಂಟ್ರಲ್ ಮಿನಿಸ್ಟರ್ ಶಿವದಾಸ್ ಅವರ ದ್ವೇಷ ಕಟ್ಟಿಕೊಂಡು. ಕೃತಜ್ಞತೆ ಬೇಡ ಅವಳಿಗೆ? ಕೃತಜ್ಞತೆ ಬೇಡ. ಅದ್ರ ಸೌಜನ್ಯನಾದರೂ ಬೇಡವಾ? ಈ ಮನೆ ಬಿಟ್ಟು ಹೋಗೋದಕ್ಕೆ ಮುಂಚೆ ಅವಳು ನಾನೊಬ್ಬ ಕುತಂತ್ರ ಮಾಡೋ ಭ್ರಷ್ಟ ಅನ್ನೋ ಅರ್ಥ ಬರೋ ಥರ ಮಾತಾಡಿದ್ದಾಳೆ. ಅವಳನ್ನ ಹೋಗಿ ನಾನು ಕ್ಷಮೆ ಕೇಳಬೇಕಾ? ನಾನು ಸತ್ರು ಸಾಧ್ಯ ಇಲ್ಲ. ಕೃಷ್ಣಾನಂದ, ಆ ಸತ್ಯಬಂಧು ಪೇಪರ್ನ ಚೀಫ್ ಎಡಿಟರ್ ರವಿನಾರಾಯಣನ ಫೋನಲ್ಲಿ ತಗೋ, ಅರ್ಜೆಂಟಾಗಿ ಬರೋದಕ್ಕೆ ಹೇಳಿ ಇಲ್ಲಿಗೆ. ಹಲೋ ಮಿಸ್ಟರ್ ರವಿನಾರಾಯಣ್, ನಾನು ಮುಖ್ಯಮಂತ್ರಿಗಳ ಮಗ ಎಂ ಪಿ ಕೃಷ್ಣಾನಂದ ಮಾತಾಡ್ತಾ ಇರೋದು. ಹಾಂ ಹೌದಾ, ವೆರಿ ಗುಡ್. ಏನಿಲ್ಲ, ಅಪ್ಪಾಜಿ ನಿಮ್ಮ ಹತ್ರ ಸ್ವಲ್ಪ ಅರ್ಜೆಂಟಾಗಿ ಮಾತಾಡಬೇಕಂತೆ, ಬರೋದಕ್ಕಾಗತ್ತಾ? ಓಕೆ ಸರಿ, ಆಯಿತು. ಯಾ ಅಪ್ಪಾಜಿ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ದಾರಂತೆ, ಇಲ್ಲೇ ಹತ್ತಿರ ಇದ್ದಾರಂತೆ, ಇನ್ನೊಂದು ಸ್ವಲ್ಪ ಬಂದ್ಬಿಡ್ತೀನಿ ಅಂದರು. ಏ ಕಿರಣ್ ಸರ್, ನೋಡ್ರಿ ಆ ರೂರಲ್ ಡಿ ಸಿ ಗೋವಿಂದ ಮೂರ್ತಿಗೆ ಅವ್ರ ಮೊಬೈಲ್ನ ಸ್ವಿಚ್ ಆಫ್ ಮಾಡ್ಕೊಳ್ಳೋದಕ್ಕೆ ಹೇಳಿ. ಹಾಗೆ ಅವ್ರ ಲ್ಯಾಂಡ್ಲೈನ್ ರಿಂಗ್ ಆದರೂ ಕೂಡ ಬೆಳಿಗ್ಗೆವರೆಗೂ ಅದನ್ನು ಅಟೆಂಡ್ ಮಾಡಬಾರ್ದಂತೆ ಅಂತ ಹೇಳಿ ಸರ್. ಸುಮ್ಮನೆ ಹೇಳಿದಷ್ಟು ಮಾಡಿರಿ, ಹೋಗ್ರಿ. ಸರಿ ಸರ್. ಅಪ್ಪಾಜಿ ನಿಮ್ಮ ಪ್ಲ್ಯಾನ್ ಏನು ಅಂತಲೇ ಗೊತ್ತಾಗ್ತಾ ಇಲ್ಲ. ಕಾದ್ ನೋಡು, ಗೊತ್ತಾಗುತ್ತೆ. ಆ ನಿವೇದಿತ ಜೀವನದಲ್ಲೇ ಕಲ್ತಿರಬಾರ್ದು ಪಾಠ, ನಾವು ಅಂಥ ಪಾಠ ಕಲಿಸ್ತೀನಿ ಅವಳಿಗೆ. ಹೆದರಿಕೆ ಆಗ್ತಾ ಇದೆ. ಅವಳ ಜೀವಕ್ಕೇನೂ ಅಪಾಯ ಮಾಡಲ್ಲ ತಾನೇ ನೀವು? ಎಂತ ಮಾತಾಡ್ತೀಯ ಶರಾವತಿ ನೀನು? ನಾನಂತ ಕೆಲಸ ಮಾಡ್ತೀನ ನೋಡು, ನೀನು ಸ್ವಲ್ಪ ಒಳಗೆ ಹೋಗು. ಹೋಗು ಒಳಗೆ. ನಮಸ್ಕಾರ ಸರ್. ಬನ್ನಿ ರವಿನಾರಾಯಣ್, ಕೂತ್ಕೊಳ್ಳಿ. ಥ್ಯಾಂಕ್ ಯು ಸರ್. ತೊಂದರೆ ಆಯ್ತಾ ಇಷ್ಟೊತ್ತಿನಲ್ಲಿ ಕರೆಸಿದ್ದು? ಏನಿಲ್ಲ ಸರ್, ಈಗ ಕೆಲಸ ಮುಗಿಸಿ ಮನೆಗೆ ಹೊರಟಿದ್ದೆ. ತಮ್ಮ ಮಗ ಫೋನ್ ಮಾಡಿದ್ರು, ಇಲ್ಲೇ ನೆಕ್ಸ್ಟ್ ರೋಡಲ್ಲಿದ್ದೆ, ಹಾಗೆ ಬಂದೆ ಸರ್. ರವಿನಾರಾಯಣ್, ನಮ್ಮ ಸೊಸೆ ಮನೆ ಬಿಟ್ಟು ಹೋಗಿರೋ ವಿಚಾರನ ಪಬ್ಲಿಷ್ ಮಾಡಿ ಅಂತ ನಿನ್ನೆ ಫೋನಲ್ಲಿ ಹೇಳಿದ್ನಲ್ಲ, ಪಬ್ಲಿಷ್ ಮಾಡಿದ್ರ? ಇಲ್ಲ ಸರ್, ನಾಳೆ ಮಾಡೋಣ ಅಂತ ಇದ್ದೀನಿ. ಮನೆ ಬಿಟ್ಟು ಹೋಗೋದಕ್ಕೆ ಕಾರಣ ಗೊತ್ತಿಲ್ಲದೆ ಹೇಗೆ ಪಬ್ಲಿಷ್ ಮಾಡ್ತೀನಿ ಸರ್? ತಪ್ಪು ತಿಳ್ಕೊಳ್ಬೇಡಿ, ನಮಗೆ ಬಂದಿರೋ ಇನ್ಫಾರ್ಮೇಷನ್ ಪ್ರಕಾರ ಜಾಹ್ನವಿ ಕೇಸ್ನಲ್ಲಿ ತಾವು ಕ್ಷಮಾಪಣೆ ಕೇಳಬೇಕು, ಇಲ್ಲ ಅಂದರೆ ಕುರ್ಚಿ ಬಿಟ್ಟು ಕೆಳಗಡೆ ಇಳಿಬೇಕು ಅಂತ ಹೇಳಿ ವಿರೋಧ ಪಕ್ಷದವರೆಲ್ಲ ಒತ್ತಾಯ ಮಾಡಿದ್ರು. ಹಾಗಾಗಿ ತಾವು ಕ್ಷಮಾಪಣೆ ಕೇಳಬೇಕು ಅಂತ ಹೇಳಿ ಸೊಸೆ ಮೇಲೆ ಒತ್ತಡ ಹಾಕಿದ್ರಿ. ಅವರು ಕ್ಷಮೆ ಕೇಳಿ ನೊಂದು ಮನೆ ಬಿಟ್ಟು ಹೊರಗಡೆ ಹೋಗಿದ್ದಾರೆ ಅಂತ ಸುದ್ದಿ ಸರ್. ಚೇ, ಹಾಗೇನಿಲ್ಲ ರವಿನಾರಾಯಣ್, ನಾನು ಯಾಕೆ ಆಕೆನ ಕ್ಷಮಾಪಣೆ ಕೇಳು ಅಂತ ಬಲವಂತ ಮಾಡ್ತೀನಿ? ನಾನು ತಪ್ಪು ಮಾಡಿದರೆ ನಾನೇ ಕ್ಷಮೆ ಕೇಳ್ತೀನಿ. ಅಲ್ಲ, ನನ್ನ ತಪ್ಪಿಗೋಸ್ಕರ ಇನ್ನೊಬ್ಬರನ್ನ ಬಲಿ ಕೊಡೋ ಅಂಥ ತಪ್ಪನ್ನು ನಾನು ಯಾವತ್ತೂ ಮಾಡೋದಿಲ್ಲ. ಅದೆಲ್ಲ ಬರೀ ಸುಳ್ಳು ಸುದ್ದಿ ಅಷ್ಟೆ.
ಮತ್ತೆ ನಿಜ ಏನು ಸರ್? ಅದನ್ನು ಹೇಳೋದಕ್ಕೆ ನಿಮ್ಮನ್ನು ಇಲ್ಲಿ ಕರೆಸಿರೋದು. ನೋಡಿ ರವೀನಾರೆ, ಈ ವಿಚಾರದ ಬಗ್ಗೆ ನಾನು ಮಾತಾಡಬೇಕೋ ಮಾತಾಡಬಾರ್ದು ಅನ್ನೋ ಗೊಂದಲದಲ್ಲಿದ್ದೆ. ಇದೊಂದು ರೀತಿಯಲ್ಲಿ ಕುಟುಂಬಕ್ಕೆ ಸಂಬಂಧಿಸಿದ ಖಾಸಗಿ ವಿಚಾರನೂ ಹೌದು, ಹಾಗೆ ಸಾರ್ವಜನಿಕರಿಗೆ ಸಂಬಂಧಪಟ್ಟ ಸಾರ್ವತ್ರಿಕ ವಿಚಾರನೂ ಹೌದು. ಹೇಗೆ ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಹಾಗಂತ ಹೇಳದೆ ಇರೋಕ್ಕೂ ಆಗೋದಿಲ್ಲ. ಆದರೆ ನಾನು ಹೇಳದೆ ಅಂತ ಎಲ್ಲೂ ಬರೀಬಾರ್ದು. ನಂಬಲರ್ಹವಾದ ಮೂಲಗಳಿಂದ ಅಂತ ಬೇಕಾದರೂ ಬರೀರಿ, ಅಷ್ಟು ಸಾಕು. ಯಾವುದೇ ಕಾರಣಕ್ಕೂ ನನ್ನ ಹೆಸರು ಎಲ್ಲೂ ಬರಬಾರ್ದು. ಇಲ್ಲ ಸರ್, ಬರೆಯೋದಿಲ್ಲ, ಯಾವ ಕಾರಣಕ್ಕೂ ಬರೆಯಲ್ಲ. ಹೇಳಿ ಸರ್, ಏನು ವಿಚಾರ? ನಿವೇದಿತ ಈ ಮನೆ ಬಿಟ್ಟು ಹೋಗಿದ್ದು ತಾನಾಗಲ್ಲ. ನಿನಗೆ ಈ ಮನೆಯಲ್ಲಿ ಜಾಗ ಇಲ್ಲ, ಹೊರಟು ಹೋಗು ಅಂತ ಆಚೆ ಕಳಿಸಿದ್ದು ನಾನೇ. ಏನು ಹೇಳ್ತಿದ್ದೀರ ಸರ್? ಹೌದು ರವಿನಾರಾಯಣ, ನಮ್ಮ ಕುಟುಂಬ ತುಂಬ ಸಂಕಟದ ಸ್ಥಿತಿಗೆ ಸಿಕ್ಕಾಕೊಂಡ್ಬಿಟ್ಟಿದೆ. ಅಂತಹ ಕೆಲಸ ಮಾಡಿಬಿಟ್ಟಿದ್ದಾಳೆ ಅವಳು. ಒಂದು ಕ್ಷಣನೂ ಈ ಮನೆಯಲ್ಲಿ ನಿಲ್ಲೋದಕ್ಕೆ ಅವಳಿಗೆ ಯೋಗ್ಯತೆ ಇರಲಿಲ್ಲ. ಹಾಗಾಗಿ ನಾನು ಅವಳನ್ನ ಮನೆ ಬಿಟ್ಟು ಹೊರಗೆ ಕಳಿಸ್ಬೇಕಾಗಿ ಬಂತು. ಏನು ಸರ್ ಅಂಥದ್ದು? ಆ ಹುಡುಗಿ ಇದನ್ನು ಬಡತನಕ್ಕೋಸ್ಕರ ಮಾಡಿದ್ಲೋ ಅಥವಾ ದುರಾಸೆಗೋಸ್ಕರ ಮಾಡಿದ್ಲೋ ನಮಗೆ ಗೊತ್ತಾಗ್ತಿಲ್ಲ. ಆದರೆ ಯಾವುದೇ ಕಾರಣಕ್ಕೂ ಇದನ್ನು ನಾವು ಸಹಿಸ್ಕೊಳ್ಳುವಂಥ ಸ್ಥಿತಿನಲ್ಲಿ ಇರಲಿಲ್ಲ ರವಿನಾರಾಯಣ್. ರುದ್ರಾಕ್ಷಿಪುರದ ರೂರಲ್ ಡಿ ಸಿ ಪೋಸ್ಟ್ಗೆ ಎಷ್ಟು ಡಿಮ್ಯಾಂಡ್ ಇದೆ ಅಂತ ನಿಮಗೆ ಗೊತ್ತು ಅಲ್ವಾ? ಸ್ವಲ್ಪ ಗೊತ್ತು ಸರ್. ಈ ರಿಯಲ್ ಎಸ್ಟೇಟ್ಗೆ ಬೆಲೆ ಬಂದ ಕಾಲದಲ್ಲಿ ಆ ರೂರಲ್ ಡಿ ಸಿ ಪೋಸ್ಟ್ಗೆ ಬೆಲೆ ಕಟ್ಟಕ್ಕಾಗದೇ ಇರುವಂಥದ್ದು. ಕನ್ವರ್ಷನ್ನು, ನೋಟಿಫಿಕೇಷನ್ನು, ಡಿ ನೋಟಿಫಿಕೇಷನ್ನು, ಫುಡ್ ಸಪ್ಲೈ, ರೂರಲ್ ಎಂಪ್ಲಾಯ್ಮೆಂಟ್, ಬೇಕಾದಷ್ಟು ಅಧಿಕಾರ ಇರುತ್ತೆ ಆ ರೂರಲ್ ಡಿ ಸಿ ಪೋಸ್ಟ್ಗೆ. ಯಾರು ಸಾಚಾಲ ರವಿನಾರಾಯಣ, ಎಲ್ಲರೂ ದುಡ್ಡು ಮಾಡೋಕ್ಕೆ ಬಂದಿರೋರೆ. ಈ 2 ತಿಂಗಳ ಹಿಂದೆ ಆ ರೂರಲ್ ಡಿ ಸಿ ಪೋಸ್ಟ್ಗೆ ಗುರುಮೂರ್ತಿ ಅಂತ ಬಂದ್ರಲ್ಲ, ಅವರ ಹತ್ರ ನಮ್ಮ ನಿವೇದಿತ 30 ಲಕ್ಷ ರೂಪಾಯಿ ತಗೊಂಡಿದ್ದಾರೆ. ರವೀನಾರಾಯಣ್, ನನ್ನ ಹತ್ರ ಸೈನ್ ಮಾಡಿಸ್ಕೊಂಡ್ಬಿಟ್ಟಿದ್ದಾಳೆ. ಏನೋ ಪರಿಚಯದವರು ಅಂತ ಬಂದಲು ನಾನು ಸೈನ್ ಮಾಡಿ ಕೊಟ್ಬಿಟ್ಟೆ. ನನಗೆ ಗೊತ್ತೇ ಇರಲಿಲ್ಲ ರವೀನಾರಾಯ್, ಆ ಗುರುಮೂರ್ತಿ ಹತ್ರ ಅವಳು 30 ಲಕ್ಷ ರೂಪಾಯಿ ಲಂಚ ತೊಗೊಂಡಿದ್ದಾಳೆ ಅಂತ 4 ದಿನ ಹಿಂದೆ ಗೊತ್ತಾಯಿತು. ಹಿಂದೆನೂ ಒಂದು ಸಲ ಫಸ್ಟ್ ಡಿವಿಷನ್ ಕ್ಲರ್ಕ್ ವಿಷಯಕ್ಕೆ 6 ಲಕ್ಷ ರೂಪಾಯಿ ಲಂಚ ತೊಗೊಂಡಿದ್ದಾಳೆ. ನನಗೆ ಅದು ಇತ್ತೀಚೆಗೆ ಗೊತ್ತಾಯಿತು. ನಮ್ಮ ನಿವೇದಿತ ಒಳ್ಳೆ ಹುಡುಗಿನೇ, ಆದರೆ ಬಡತನ ಯಾರಿಗ ಆಸೆ ಇರೋಲ್ಲ ಹೇಳಿ. ಸರ್ ಏನು ಹೇಳ್ತಾ ಇದ್ದೀರಾ? ನಂಬಕ್ಕೆ ಸಾಧ್ಯ ಆಗ್ತಾಯಿಲ್ಲ. ನೀವು ಬೇಕಾದರೆ ಗೋವಿಂದ ಮೂರ್ತಿಗೆ ಫೋನ್ ಮಾಡಿ ಕೇಳಿ. ಮನೆಯಲ್ಲಿ ಹೆಂಗಸರೆ ಲಂಚ ತಗೊಳ್ಳೋದಕ್ಕೆ ಶುರು ಮಾಡಿದ್ರೆ ಸಾರ್ವಜನಿಕರಿಗೆ ನಮ್ಮ ಮೇಲೆ ವಿಶ್ವಾಸ ಉಳಿಯುತ್ತೆ ರವಿನಾರಾಯಣ್. ಈ ನಿವೇದಿತ ಆದರ್ಶ ತತ್ವ ಅಂತ ಎಲ್ಲ ಮಾತಾಡ್ತಾಳೆ, ಅದು ಇಂತಹ ಕೆಲಸ ಮಾಡ್ತಾಳೆ. ನಾನೇನು ಸಾಚ ಅಲ್ಲ, ರಾಜಕೀಯದಲ್ಲಿರೋ ನಾವ್ಯಾರೂ ಸಾಚಗಳಲ್ಲ. ಆದರೆ ಈ ಟ್ರಾನ್ಸ್ಫರ್ನಂಥ ವಿಷಯಗಳಿಗೆಲ್ಲ ಕೈ ಹಾಕಬಾರ್ದು ರವಿನಾರಾಯಣ್. ಯಾವುದಾದ್ರು ದೊಡ್ಡ ದೊಡ್ಡ ವಿಷಯಗಳಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗದೇ ಇರೋ ರೀತಿಯಲ್ಲಿ ರಾಜಕೀಯಕ್ಕೆ ಎಷ್ಟು ದುಡ್ಡು ಬೇಕೋ ಅಷ್ಟು ಮಾಡ್ಕೋಬೇಕು ಅಷ್ಟೇ. ಇವತ್ತು 30 ಲಕ್ಷ ರೂಪಾಯಿ ಲಂಚ ಕೊಟ್ಟು ಅಧಿಕಾರಕ್ಕೆ ಬಂದ ಡಿ ಸಿ ನಾಳೆ ಏನು ಮಾಡ್ತಾನೆ? ಅದರ 10ರಷ್ಟು ಲೂಟಿ ಮಾಡಿ ಸಂಪಾದನೆ ಮಾಡೋದಕ್ಕೂ ನೋಡ್ತಾನೆ. ಆಗ ಕಷ್ಟ ಯಾರಿಗೆ? ಪ್ರಜೆಗಳಿಗೆ. ಕೆಟ್ಟ ಹೆಸರು ನನಗೆ. ಇಂಥ ಕೆಲಸ ಮಾಡ್ತಿದ್ದಾಳೆ ಆ ನಿವೇದಿತ. ಜನ ನಾಳೆ ಏನು ಮಾಡ್ತಾರೆ?
ಮುಖ್ಯಮಂತ್ರಿಗಳ ಸೊಸೆ ನಿವೇದಿತಾ ಕೈಗೆ ದುಡ್ಡು ಕೊಟ್ಬಿಟ್ರೆ ಕೆಲಸ ಆಗುತ್ತೆ ಅಂತ ಎಲ್ಲರೂ ತಂದು ಅವಳ ಕೈಗೆ ದುಡ್ಡು ಕೊಡೋದಕ್ಕೆ ಶುರು ಮಾಡ್ತಾಳೆ. ಆಗ ನಮ್ಮ ಕುಟುಂಬದ ಗೌರವ ಏನಾಗುತ್ತೆ ಹೇಳಿ? ದುಡ್ಡು ತಿಂದಿರೋದು ನಿವೇದಿತ ಆದರೂ ಕೆಟ್ಟ ಹೆಸರು ಬರೋದು ಯಾರಿಗೆ? ನನಗೆ. ಕೆಟ್ಟ ಕೆಲಸ ಮಾಡಿದಾಳೆ ಅವಳು. ಮುಂದಿನ ವರ್ಷನೇ ಅಸೆಂಬ್ಲಿ ಎಲೆಕ್ಷನ್ ಬರ್ತಾ ಇದೆ. ಟ್ರಾನ್ಸ್ಫರ್ನಂಥ ವಿಷಯಗಳಲ್ಲಿ ಲಂಚ ತಿನ್ನೋ ಮುಖ್ಯಮಂತ್ರಿನ ಜನ ಮತ್ತೆ ಆರಿಸ್ತಾರ? ಇಲ್ಲ. ಮನಸ್ಸಿಗೆ ಎಷ್ಟೇ ನೋವಾದರೂ ನಾನು ಈ ನಿರ್ಧಾರನ ತಗೊಳ್ಳೇಬೇಕಾಗಿ ಬಂತು. ನಿವೇದಿತನ ಮನೆಯಿಂದ ಹೊರಗೆ ಹಾಕಲೇಬೇಕಾಯ್ತು. ನಾಲ್ಕು ದಿನದಿಂದ ಸಂಕೋಚ ಪಟ್ಕೊಂಡು ಈ ವಿಷಯನ ನಾನು ಬೇರೆ ಯಾರಿಗೂ ಹೇಳೋದಕ್ಕೆ ಹೋಗಲಿಲ್ಲ. ಆದರೆ ಇವತ್ತು ಹೇಳಲೇಬೇಕು ಅನ್ನಿಸ್ತು, ನಿಮ್ಮ ಎದುರಿಗೆ ಹೇಳ್ತಾ ಇದ್ದೆ. ನಿವೇದಿತ ತತ್ವ ಆದರ್ಶಗಳಿಗೆ ಇರೋಳು ಅಂತ ಹೆಸರು ತಗೊಂಡಿರೋ ಹುಡುಗಿ. ನಾನು ಹೇಳಿದ ತಕ್ಷಣ ನೀವು ನಂಬೋದು ಸ್ವಲ್ಪ ಕಷ್ಟ ಆಗುತ್ತೆ. ಆ ಗೋವಿಂದಮೂರ್ತಿ ಅವರಿಗೆ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ, ಆಮೇಲೆ ಪಬ್ಲಿಷ್ ಮಾಡಿ ಬೆಳಿಗ್ಗೆ. ಇಲ್ಲ ಸರ್, ತಾವು ಹೇಳಿದ ಮೇಲೆ ಆಯಿತು. ಇಲ್ಲ ಇಲ್ಲ ಇಲ್ಲ, ಕ್ರಾಸ್ ಚೆಕ್ ಮಾಡಲೇಬೇಕು, ಹಾಗೆ ಬರೀಲೇಬಾರ್ದು. ಕಿರಣ್ ಬಂದಿರಲಿ ಸರ್. ಆ ಗುರುಮೂರ್ತಿ ಅವ್ರ ಮೊಬೈಲ್ ನಂಬರ್ ಕೊಡ್ರಿ ಅವ್ರಿಗೆ. ಸರ್ 8110023562 ಸರ್. ಇಲ್ಲ ಸರ್, ಸ್ವಿಚ್ ಆಫ್ ಇದೆ. ಹೌದಾ? ಕಿರಣ್ ಲ್ಯಾಂಡ್ಲೈನ್ ನಂಬರ್ ಇದ್ರೆ ಕೊಡ್ರಿ. 3117856 ಸರ್. ರೆಸ್ಪಾನ್ಸ್ ಇಲ್ಲ ಸರ್. ಕಿರಣ್ ಸರ್, ನೀವು ಸ್ವಲ್ಪ ಹೊರಗಡೆ ಇರಿ. ಸರಿ ಸರ್. ಹೇಳಿ ರವಿನಾರಾಯ್, ಈಗೇನು ಮಾಡ್ತೀರಿ ಸರ್? ನಿಮ್ಮ ಮನೆ ಮರ್ಯಾದೆ ಹೋಗುತ್ತೆ ಅನ್ನೋದಾದರೆ ಈ ವಿಷಯ ಪಬ್ಲಿಷ್ ಮಾಡೋದಿಲ್ಲ ಬಿಡಿ ಸರ್. ಇಲ್ಲ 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 ಇಲ್ಲ, ಖಂಡಿತ ನೀವು ಪಬ್ಲಿಷ್ ಮಾಡಲೇಬೇಕು. ಇಲ್ಲದೆ ಹೋದರೆ ಮಿಕ್ಕ ಅಧಿಕಾರಿಗಳೆಲ್ಲ ಹೋಗಿ ಅವ್ರ ಕೈಗೆ ದುಡ್ಡು ಕೊಟ್ಬಿಡ್ತಾರೆ, ಅನ್ಯಾಯ ಆಗುತ್ತೆ. ನೋಡಿ, ಇದನ್ನು ನೀವು ಪಬ್ಲಿಷ್ ಮಾಡಿ, ಆದರೆ ನನ್ನ ಹೆಸರು ಎಲ್ಲೂ ಬರಬಾರ್ದು. ನಂಬಲರ್ಹವಾದ ಮೂಲಗಳಿಂದ ಅಂತ ಬೇಕಾದರೂ ಬರಿ. ನಿಮ್ಮ ಪತ್ರಿಕೆನಲ್ಲಿ ಬಂದರೆ ಸಾಲದು ರವಿನಾರಾಯ್, ನಿಮ್ಮ ಮಿತ್ರ ಪತ್ರಿಕೆಗಳಲ್ಲೂ ಬರಬೇಕು. ಅವ್ರಿಗೂ ಹೇಳಿ ನಂಬಲರ್ಹವಾದ ಮೂಲಗಳಿಂದ ಅಂತ ಬರೆಯೋದಿತ್ತು. ಯಾವಾಗ ಬರೀತೀರಿ? ನಾಳೆ ಬೆಳಗ್ಗೆ ಇಶ್ಯೂನಲ್ಲೇ ಬರುತ್ತೆ ಸರ್. ಗುಡ್, ಥ್ಯಾಂಕ್ ಯು. ನೀವನ್ನು ಹೊರಡ್ಬೋದು ರವಿನಾರಾಯ್. ಸರಿ ಸರ್, ನಾನು ಇನ್ನು ಬರ್ತೀನಿ. ಚಾಣಕ್ಯನಿಗಿಂತ ದೊಡ್ಡ ಚಾಣಕ್ಯ ನೀವು. ಅಪ್ಪಾಜಿ, ಈ ಸುದ್ದಿ ನೋಡಿ ನಿವೇದಿತ ಸುಮ್ಮನೆ ಇರ್ತಾಳ? ಯುದ್ಧ ಮಾಡ್ಬಿಡ್ತಾಳೆ. ಈ ರಾಜಾನಂದ ಸ್ವಾಮಿ ಹತ್ರ ಎಲ್ಲ ಯುದ್ಧಗಳಿಗೂ ಅಸ್ತ್ರಗಳಿವೆ. ಕೃಷ್ಣ, ನೀನು ಮುಂದೆ ಮುಖ್ಯಮಂತ್ರಿ ಆಗೋ, ಎಲ್ಲನ ಕಲ್ತ್ಕೋ. ಇರಿಯುವ ಮುಳ್ಳೆ ಎಲ್ಲಿವರೆಗೆ ನಿನ್ನಾಟ? ಹೂಮೊಗವಾಡದ ಇರಿಯುವ ಮುಳ್ಳೆ ಎಲ್ಲಿವರೆಗೆ ನಿನ್ನಾಟ? ಬೆಳಕಿನ ಕೂಸಿ
ಹಾಸಿಗೆ ಕಲಿಸಿದೆ ಜೀವನ ಪಾಠ.